ಹೇ ಗೈಸ್, ನಮ್ಮ ಮೈಸೂರಿಂದ ಜಸ್ಟ್ 16 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದ್ರೆ ನೀವು ಬರ್ತೀರಾ ಈ ರೀತಿಯಾದ ಬ್ಯೂಟಿಫುಲ್ ವಾಟರ್ ಪ್ಲೇಸ್ಗೆ. ಚಂದುಟಿಯ ಪಕ್ಕದಲ್ಲಿ ತುಂಬ ಹತ್ತಿರ ನಿಂತು ಗುರಿ ಇಟ್ಟು ಕಾಡಿಗೆಯ ಬೊಟ್ಟಿಡ್ಲ. ಆ್ಯಂಡ್ ಇಲ್ಲಿ ನೀವು ಶಿವನ್ ದೇವಸ್ಥಾನ ಕೂಡ ನೋಡ್ಬೋದು. ನೀವು ಇಲ್ಲಿ ನೇಮ್ ಬೋರ್ಡಿಂದ ಸ್ವಲ್ಪ ಮುಂದೆವೇ ಬಂದು ನಿಂತ್ಕೊಂಡ್ರೆ ಇಲ್ಲಿ ವಾಟರ್ ಸೌಂಡ್ ಬಿಟ್ಟರೆ ಇನ್ನೇನು ಕೇಳಿಸೋದಿಲ್ಲ ನಿಮಗೆ. ಲೊಕೇಶನ್ ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಲೊಕೇಶನ್ ನಿಮಗೆ ಗೂಗಲ್ ಮ್ಯಾಪ್ಸಲ್ಲಿ ಕೂಡ ಅವೈಲೇಬಲ್ ಇದೆ. ನೀವು ಗೂಗಲ್ಗೆ ಹೋಗಿ ಜಸ್ಟ್ ಬೆಳಗೊಳ ಕಟ್ಟೆ ವಾಟರ್ ಫಾಲ್ಸ್ ಅಂತ ಸರ್ಚ್ ಮಾಡಿದ್ರೆ ಸಾಕು, ಡೈರೆಕ್ಟ್ ಈ ಪ್ಲೇಸ್ ಕೊಂಡು ಬರುತ್ತೆ. ಇದೇ ರೀತಿ ಅಪ್ಡೇಟ್ಸ್ ಆಗಿ ನಮ್ಮ ಪೇಜ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ.